हांग माये नीन कणी मायद परी हिड़ू जगत तोर्ल परदाद मेले तोर्ल हांग ब्रह्मद मेले जगत तोर्ल परदाक बिट्रे सिनिमा इला ब्रह्मक बिट्रे जगत इला खरे ब्रह्मक नोड़ोर यारू इला बरे जगत नोड़ ब्रह्म नोड़ ताकत यारीगद एलू जगत नोड़ ब्रह्म यारी का माय ऐन उल्ला ब्रह्मव निलोकवेसू मान्यने नेमु अन्याने धरमु परमार्थ गीत माय इतने इव परमात्मन कालार्दा इंद जगत तोरवंत यदर पर्द कालार्द आ जगद इंदी तोरवंत मूर् घंटे मुगीतु बेलायतु डोर ओपन लाइट हाँ आ समय इली तन मूर् घंट नदी हरदद हनी नीर पर्दार इट तोयदी हत्यद पर्द सुनो आगे ऐन वर हुड़क्री मूर् घंट का अल वू इलादेने तोर यू इंत पर्द इलाद यू इलाद चित्र तोरदंगद इन मायद केस कत्ल गीते नड़द बंद हांग अज्ञान गीते नड़द इलाकू आधार अधिष्ठान वाद परमात्म इलाद इलाद जगत तोर्स अद्क निंत माये इको अघटित घटना पटीयशी माया परमात्म गीते मम माया दुरत्ते अर्जुन नन माया भाळ कठिन अब ईट गड़बड़ा यदि नोरस्तद आ परमात्म जगत माड़ तोरस्तान परमात्म परमात्म अंत नोरसंगल परमात्म जगत माड़ तोरस्तद जादूगार और ऐनमार पेपर तुंड तक नोट मार मण तक सक्रे मातार मणिन सक्री आयती तंद्रे कब्बे हाक बे वक्ल के हईरण आगद याक बे फैक्ट्री याक बे जो मणिन आयती तंद्र नाटक मुगद मेल नान हटि मेले हड़ीबेड़ी नन बेन मेले हड़ी अंत उड़ी चास्त मणिन गुड होगदि सक्री मादि मारदि कौन बने करड़ोपति अब मायद वस्तु भाड़ होलेनू मूर् घंटे सिनिमा ऐन मूरे घंटे अदे संसार ऐन मूर् दिन संति दिन संति प्रपंच हिंगद इन मायद विलास इन मायद कार्य अदर सन भाड़ चंद ननग माया परमात्मन काणगुड़ हूँ तो, नमीप बंद नन एदर नि जो मतड़ू सहित अब पड़ी आलंगन हाकि मई मेल कई आड़ू सहित काल बीड़ बुद्धि नन बर अव इन परमात्म अंत नन तिड़ हूँ बहुत मंदिर जीवन पश्चात पड़ा ना हिंगे नावि थन नम गुर ना तक देव नाविरोधन नम हिगे ना तक देवरी नाविरोधन नम अपन किम्मत आगल होती अप अंबदेन गोतरी नम गुर सच्चिदानंदप्पा नेनप तेगदु ऊर ऊर अदे मतर इरधन नमी तीड़ल होती अंत कलकली गुर इन सी नम गुर गुर ओट कलकड़ यार सिगतार इवग नम जीव मरगत आवेन अब नमंतोरी बंत और जोते बुत आमेल मरगत इन जीवन स्वभाव कल्क मेल कल अदे अंदर कल्क हुड़को तक उको भजन हाड़ता कल्क हुड़को तक उको नन माय तिड़ोयु ना एंत पापी इको ना एंत मूर्ख इको नमस्कार सहित माड़ हाद ना जन्म के धिकार अंत मनस मर कण्लग नहीं तेतार आर माते नन दारी तोर्स और अद्न पालस गुटद के नड़ता
ಹೋಗಿ ಆ ಸ್ಥಾನಕ್ಕೆ ಹೋಗಿ ಅವ್ರು ಏನ್ ಹೇಳಿರೋ ಆ ಜಾಗಕ್ಕೆ ಹೋಗಿ ಗಜದಂಡ ಗುರುಗಳಿಗೆ ಭೇಟಿಯಾಗಿ ಸೇವೆಯ ಯಾಚನೆ ಮಾಡಬೇಕು. ನಿರ್ಣಯ ಮಾಡಿದ್ರು ಅಲ್ಲಿ ಅವ್ರ ಮಾತು ಪಾಲಿಸಬೇಕು, ನಾನು ಗುಡ್ಡದ ಕೆಳಗೆ ಹೋಗಬೇಕು. ಅಲ್ಲಿ ಮಲ್ಲಿಕಾರ್ಜುನ ಕ್ಷೇತ್ರ, ಕಟ್ಟಿಮಠದ ಪಟ್ಟದ್ದೇವರು ಅವರು, ಗಜದಂಡ ಸೇವೆಗಳು ಅವ್ರ ದರ್ಶನ ಮಾಡಿದ. ದರ್ಶನ ಮಾಡಿ ಯಪ್ಪ ನೀವು ನನಗೆ ತ್ಯಾಗ ಮಾಡಬೇಡ್ರಿ, ನಿಮ್ಮ ಪಾದದೊಳಗೆ ನನಗೊಂದಿಷ್ಟು ಜಾಗ ಕೊಡ್ರಿ, ನಿಮ್ಮ ಸೇವಾ ಮಾಡಿಕೊಂಡು ನಾನು ನಿಮ್ಮ ಚಂಪಿಯೊಳಗಿರ್ತೀನಿ, ನಿಮ್ಮ ಮಠದೊಳಗೊಂದು ಮೂಲ್ಯಾಗ ಬಿದ್ದಿರ್ತೀನಿ, ನನಗೊಂದಿಷ್ಟು ಸೇವಾ ಮಾಡಲಿಕ್ಕೆ ಹೋಗನಬೇಡ್ರಿ. ನೀವು ಯಾರಿದ್ದಿ, ಯಾಕೆ ಬಂದಿದ್ದಿ, ನಮ್ಮ ಮಠದಾಗ ಜಾಗ ಇಲ್ಲ ಅತ್ತೆ ಹೋಗನಬೇಡ್ರಿ, ನನಗೀಗ ಸೇವಾ ಕೊಡ್ರಿ ಅಂತ ತಿಳ್ಕೊಂಡು ದೈನ್ಯ ಭಾವದಿಂದ ಪ್ರಾರ್ಥನೆ ಮಾಡಬೇಕು. ಸೇವಾ ಕೇಳಬೇಕು ಅವ್ರ ಹತ್ರ ಹೋಗಿ. ಏನಾರ ಈ ನೌಕರಿಯಿಂದ ಮನುಷ್ಯ ದುಕಾನ್ ತಿರುಗಿ ಏನಾರ ಕೆಲಸಕ್ಕೆ ಬೇಕೇನ್ರಿ, ನಿಮ್ಗೆ ಯಾರ ಬೇಕೇನ್ರಿ ಅಂತ ಹೆಂಗ್ ಕೇಳ್ತಾನಲ್ಲ, ಹಂಗ ಅವ್ರ ಬಲ್ಲು ಹೋಗಿ ಯಾಚನಾ ಶಬ್ದ ಇಟ್ಟನವ, ಯಾಚಿಸು ಭಿಕ್ಷುಕ ಯಾಚನಾ ಮಾಡ್ತಾನೆ. ಭಿಕ್ಷುಕಂದ ಏನಿರ್ತದ, ಯಾಚನೆ ಇರ್ತದ, ಆರ್ಡರ್ ಇರಂಗಿಲ್ಲ. ಏ ನಿಮ್ ಮನೆಯಾಗ ಏನದ ನೀಡ್ತಿಲ್ಲ ಹಿಂಗಂದರೇನು ಯಾರ ಯಾಚನಾ ಮಾಡ್ತಾನ. ನಿನ್ನಂತ ಪುಣ್ಯವಂತ ಯಾರಿಲ್ಲ, ನಿನ್ನ ಕಾಲಿಲಿ ಅನ್ನದ, ಈ ಮನ್ಯಾಗ ಸಾಕ್ಷಾತ್ ಲಕ್ಷ್ಮಿ ಇದ್ದಿ, ನೀ ಎಂದ ಬಂದು ಈ ಮನೆಯ ಕಾಲಿಟ್ಟಿದಿ, ದಿನದ ಗುಣಿ ರಾತ ಚೌಗುಣಿ ಆಗ್ಲತ್ತದ. ಖರೆ ನಿನಗೆ ಯಾರು ತಿಳ್ಕೊಂಬರು ಇಲ್ಲ ಅಂದ್ರಿಕೆ ಬುಟ್ಟಿ ತುಂಬಿಕೊಂಡು ಬಂದಳೆ. ನಿನ್ನ ಸ್ತೋತ್ರ ಮಾಡಿ ಪುಣ್ಯ ಬರ್ತದ ತಾಯಿ ನಿನಗ, ನಿನ್ನ ಗಂಡ್ರ ಮಕ್ಕಳಿಗೆ, ನಿಮ್ಮ ವಂಶಕ್ಕೆಲ್ಲ ಪುಣ್ಯ ಬರ್ತದ. ಇಲ್ಲ ನಿಬೇಡ, ಹಟ್ಟಿ ಹಸ್ದದ ಒಂದು ರೊಟ್ಟಿ ಕೊಡು. ಇದಕ್ಕೆ ಯಾಚನ ಅಂತ ಕರೀತಾರೆ. ಯಾಕೋ ಮಗನ ಹುಡ್ತಿಲ್ಲ ನನ, ಈ ಸಲ ಜ್ವಾಳ ಹಚ್ಚಿದ್ದೇನೆ, ಈ ಸಲ ನೀನೆ ತಿಂತಿ, ಸತ್ತರೇನು ಕಟ್ಕೊಂಡು ಹೋಗಿದ್ದಿ, ಕೊಡ್ತೇ ಇಲ್ಲ, ಮೆದುಕಿನ ಕೊಟ್ಟು ಕಳಿಸ್ತಾನೆ, ಕೊಡಂಗಿಲ್ಲ. ಯಾಚನ ಅದು ದೈನ್ಯತಾ ಶಬ್ದ, ದೈನ್ಯತಾ ಶಬ್ದದ. ಬಲಿ ಚಕ್ರವರ್ತಿ ಮನೆಗೆ ಚತುರ್ದಶ ಭುವನ ಬ್ರಹ್ಮಾಂಡ ಲೋಕನಾಯಕನಾಗಿರ್ತಕ್ಕಂಥ ವಿಷ್ಣು ಪರಮಾತ್ಮ ವಾಮನ ರೂಪ ಧಾರಣ ಮಾಡಿದಂತೆ. ಅವನು ಬಲಿ ಬಂದು ಮೂರು ಲೋಕದ ಒಡೆಯನಾಗಿರುವ ಪರಮಾತ್ಮ ಸಣ್ಣವಾಗ ಅವನ ಮನೆಗೆ ಬಂದು, ನಾವೊಬ್ಬ ಬ್ರಾಹ್ಮಣ, ನಾ ಸಣ್ಣ ವಯಸ್ಸಿನವ, ನಾ ಸಾಧನ ಮಾಡ್ಬೇಕಂತ ಮಾಡೀನಿ, ಯಜ್ಞ ಮಾಡ್ಬೇಕಂತ ಮಾಡೀನಿ, ನೀ ಮಹಾರಾಜ ಇದ್ದಿ, ನನಗೆಲ್ಲರ ಒಂದು ಮೂರು ಪಾದ ಜಮೀನು ಕೊಡು, ಆ ಜಾಗದಾಗ ಉಳಿದು ನಾ ಸಾಧನ ಮಾಡ್ತೀನಿ. ಯಾಚನ ಅಂತಾರೆ. ದೇವ್ರು ಬಂದು ಬಲಿ ಚಕ್ರವರ್ತಿ ಮನೆಯೊಳಗೆ ಭಿಕ್ಷ ಬೇಡ. ಹಾಂಗ ದೇವರು ಸಿದ್ಧಾರೂಢಪ್ಪ ಪರಮಾತ್ಮನ ಅವತಾರ, ಗಜದಂಡ ಶಿವಯೋಗಿಗಳ ಹತ್ರ ಹೋಗಿ ಯಾಚನ ಮಾಡ್ತಾರೆ. ಯಾಕೆ ಈ ಮಾತು ಹೇಳ್ತಾರ ಅಂದ್ರ, ನೀನು ಗುರುಗಳ ಹತ್ರ ಹೋಗಿ ಸೇವಾ ಯಾಚನ ಮಾಡ. ಸೇವಾ ಎಲ್ಲರಿಗೂ ಮಾಡ್ಲಾಕ ಬರಂಗಿಲ್ಲ. ಸೇವಾ ಧರ್ಮೋ ಪರಮ ಗಹನ ಯೋಗಿ ನಾಮಧ್ಯ ಗಮ್ಯ. ಎಲ್ಲ ಮಾಡೋದ ಸರಳದ, ಸೇವಾ ಬಹಳ ಕಠಿಣದ. ನೀ ಸೇವಾ ಕೇಳು, ನಿನ್ನ ಕೈಲಿ ಅವರು ಸೇವಾ ತಗೊಂಡ್ರಂದ್ರೆ ನಿನ್ನಂತ ಭಾಗ್ಯ ಪ್ರಪಂಚದೊಳಗೆ ಯಾವುದೂ ಇಲ್ಲಂತ ನೀ ತಿಳ್ಕೊ. ನೀ ಅವ್ರ ಮಠಕ್ಕೆ ಹೋಗಿರ್ಬೇಕು ಒಂದು ಹಣ್ಣು ತಾಪ ಅಂತ ಹೇಳಿರ್ಬೇಕು. ನೀ ಅವ್ರ ಮಠಕ್ಕೆ ಹೋಗಿರ್ಬೇಕು ಕದಿಟ ಕಸ ಗೂಡಿಸು ಅಂತ ಅವ್ರು ಹೇಳಿರ್ಬೇಕು. ನೀ ಅವ್ರ ಮಠಕ್ಕೆ ಹೋಗಿರ್ಬೇಕು ಪತ್ರಾವಳಿ ತೆಗಿ ಅಂತ ಅವ್ರು ಹೇಳಿರ್ಬೇಕು. ನೀ ಅವ್ರ ಮಠಕ್ಕೆ ಹೋಗಿರ್ಬೇಕು ಅಪ್ಪ ಕೆಲವೊಂದು ಸೇವಾ ನೀ ಮಾಡು ಅಂತ ಅವ್ರು ಹೇಳಿರ್ಬೇಕು. ಅದು ನಿನ್ನ ಭಾಗ್ಯ ಅಂತ ನೀ ತಿಳಿದಿರ್ಬೇಕು. ಸೇವಾದಕ್ಕಿಂತ ದೊಡ್ಡದು ತಪಸ್ಸು ಪ್ರಪಂಚದೊಳಗೆ ಯಾವುದೂ ಇಲ್ಲ. ನನ್ನಲ್ಲಿರುವ ರೊಕ್ಕ, ನನ್ನಲ್ಲಿರುವ ಶಕ್ತಿ, ನನ್ನಲ್ಲಿರುವ ಅನ್ನ, ನನ್ನ ಮನೆಗೆ ಏನದನ್ನು ಅರ್ಬಿ ಅನ್ನ ರೊಕ್ಕ ರೂಪಾಯಿ, ಅದು ಅವರು ಅಪೇಕ್ಷೆ ಮಾಡಿ ನನ್ನ ಸೇವಾ ತಗೊಂಡಿರ್ಬೇಕು. ಆಗ ನನ್ನ ಜನ್ಮ ಧನ್ಯ ಆಗ್ತದೆ. ಇಲ್ಲ ಅಂದ್ರೆ ಇಲ್ಲ, ನಂದು ಮುಟ್ಟಬೇಕಲ್ಲಿ, ನಂದು ಮುಟ್ಟಬೇಕಲ್ಲಿ, ಅದು ನನ್ನಿಂದ ಆಗಬೇಕು. ಈ ಭಾವನಾ ಅಂತರಂಗದೊಳಗಿತ್ತು ಅಂದ್ರ ಆ ಮನುಷ್ಯ ಸೇವಾ ಮಾಡಿ ಧನ್ಯತಾ ಪ್ರಕಟ ಮಾಡ್ತಾನ, ನಂದೇನ್ ಭಾಗ್ಯದ, ನಂದೇನ್ ಭಾಗ್ಯದ ಅಂತಾನೆ. ಅದು ಭಾಗ್ಯವಂತನ ಮಾತದ. ಅದರ ಸಲುವಾಗಿಲ್ಲ ನಾ ಚಾಲು ಮಾಡಿದಾರ, ಸೇವೆಗೆ ಯಾಚನೆ ಮಾಡಬೇಕು. ಅಪ್ಪ ನನ್ನ ನಿಮ್ಮಲ್ಲಿ ಇಟ್ಕೊಳ್ಳಿ, ದಾಸನ ಮಾಡಿಕೋ ಎನ್ನ,
ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ. ಪುರಂದರದಾಸರು ಪರಮಾತ್ಮನ ಮುಂದೆ ಪ್ರಾರ್ಥನೆ ಮಾಡ್ತಾರೆ, ಹೇ ಪರಮಾತ್ಮ ನನಗೆ ದಾಸ ಮಾಡು, ದಾಸನಾಗು ವಿಶೇಷನಾಗು. ಇರುವೆ 84 ಲಕ್ಷ ಯೋನಿ ತಿರುಗಿ ಬಂದಿ, ಏನೇನೋ ಭಾಂಜಗಡ ಮಾಡಿದಿ, ನರಕದಾಗ ಹೊಳೆಯಾಡ್ಲತ್ತಿದಿ. ಈ ಹೆಂಡತಿ ಸೇವಾ, ಈ ಗಂಡನ ಸೇವಾ, ಈ ಮಕ್ಕಳ ಸೇವಾ, ಬೀಗರ್ ಬಿಜ್ಜರ ಸೇವಾ ಅನಂತ ಜನ್ಮದೊಳಗೆ ಮಾಡಿದಿ, ನಿನಗೇನು ಸಿಕ್ಕಿಲ್ಲ, ನಿನ್ನ ಹುಳ ಹುಳಿ ತಪ್ಪಿಲ್ಲ, ಮತ್ ಹುಟ್ಟದು ಸಾಯದೇ ಆಯ್ತು. ಈ ಇದೊಂದು ಜನ್ಮದೊಳಗ ಗುರುವಿನ ಸೇವಾ ಮಾಡು, ಇದೊಂದು ಜನ್ಮದೊಳಗೆ ಗುರುವಿನ ದಾಸ, ದಾಸನಾಗು ವಿಶೇಷನಾಗು ಭವಭಾಷೆ. ಅದಕ್ಕಂತಾರ ಅವರು ದಾಸನ ಮಾಡಿಕೋ ಎನ್ನ ಕೋಟ್ಯಾಧೀಶ ಇದ್ದ. ಅನ್ನ ಸಿಗಲಾರ್ದಕ್ಕೆ ಮನಿ ಬಿಟ್ಟು ಹೊರಗೆ ಬಂದವಲ್ಲ ಪುರಂದರದಾಸ, ಬಂಗಾರ ಅಂಗಡಿ ಆಗಿನ ಕಾಲಕ್ಕೆ ದೊಡ್ಡ ಸಾಹುಕಾರ ಕೋಟ್ಯಾಧೀಶ ಮನುಷ್ಯ, 10 ಊರಿಗೆ ಆಸ್ಕರಿ, ಎಲ್ಲ ತ್ಯಾಗ ಮಾಡಿ ಪರಮಾತ್ಮನ ಭಕ್ತಿಯೊಳಗೆ ಹುಚ್ಚಾಗಿ ಅಡಿ ಅಡಿ ತಿರುಗ್ತಾನ, ಭಗವಂತನಿಗೆ ಪ್ರಾರ್ಥನೆ ಮಾಡ್ತಾನ. ಇಷ್ಟು ದಿವಸ ಹೆಂಡತಿ ಕಾಲಾಗಿ ದುಡ್ದ, ಇಷ್ಟು ದಿವಸ ಮಕ್ಕಳ ಸಂಸಾರ ಕಾಲಾಗಿ ದುಡ್ದ, ಈಗ ನನಗೆ ಮುಂದ ನಿನ್ನ ಸೇವಾ ಕೊಡು, ನಿನ್ನ ಬಂದಿಟ್ಕೋ, ನಿನಗೇನು ಬೇಕಾದರೂ ನೀನು ನನಗೆ ಹೇಳಬೇಕು, ನನಗೆ ಕೇಳಬೇಕು. ಚನ್ನಮಲ್ಲಪ್ಪನ ಅಧ್ಯಾಯ ಬರ್ತದೆ ಮುಂದೆ ಹೋಗಿ, ನಾವು ಎಂದು ಮುಟ್ಟುತ್ತೇವೋ ಅಲ್ಲಿಗೆ ಯಾರಿಗೆ ಚನ್ನಮಲ್ಲಪ್ಪನ ಅಧ್ಯಾಯ ಬರ್ತದೆ. ಅಪ್ಪ ಹಾಸ್ಕೊಮ ಹಾಸಿಗೆ ನಾನೇ ಆದ್ರೆ ಚಂದಿತ್ತು, ಅಪ್ಪ ಹಾಕೊಳ್ಳು ಖಡಾವು ನಾನೇ ಆದ್ರೆ ಚಂದಿತ್ತು, ಅವ ಹೊಚ್ಕೊಳ್ಳುವ ಹೊಚ್ಚಿಗೆ ನಾನೇ ಆದ್ರೆ ಚಂದಿತ್ತು, ಅವನ ತೆನಿ ಬುಡುಕಿನ ದಿಂಬು ನಾನೇ ಆದ್ರೆ ಚಂದಿತ್ತು. ನನಗೆ ಪರಮಾತ್ಮ ಅವನ ಕೆಲಸಕ್ಕೆ ಬರ್ತಿದ್ದಾನೆ, ಅವ ಅವ ಉಪಯೋಗ ಮಾಡುವಂತ ವಸ್ತು ಎಲ್ಲ ನಾನೇ ಆದ್ರೆ ಎಷ್ಟು ಚಂದಿತ್ತು. ಅವನಿಗೆ ಮುಂಜಾನೆ ಹಿಡಿದು ಚಂಚಿತಾನ, ಅವ ಅವ ಕೈಯಾಗಿ ಹಿಡ್ಕೊಂಬ ಬಿಡಿಗಿ ನಾನೇ ಆಗದಿತ್ತು, ಕಾಲಾಗ ಹಾಕೊಳ್ಳುವಂತ ಖಡಾವು ಅವಿಗೆ ನಾನೇ ಆಗದಿತ್ತು, ಹಾಸ್ಕೊಳ್ಳುವ ಹಾಸಿಗೆ, ಹೊಚ್ಕೊಳ್ಳುವಂತ ಚದ್ದರು, ಅವ ಊಟ ಮಾಡುವಂತ ತಾಟು, ಅವ ಕೂಡುವಂತ ಕುರ್ಸಿ ನಾನೇ ಆದ್ರೆ ಚಂದಿತ್ತು. ಹೇ ಪರಮಾತ್ಮ ಭಾಗ್ಯ ನನಗಿಲ್ಲ, ನಾ ಏನು ಪಾಪ ಮಾಡಿರ್ಬೇಕು, ನನ್ನ ನನ್ನ ಶರೀರ ಅವನ ಚರಣಕ್ಕೆ ಸಮರ್ಪಣ ಆಗ್ಬೇಕು, ಎಲ್ಲ ಕಾಮ ನನಗೆ ಕರಿಬೇಕು. ತಾರೈ ಅಗ್ಗವಣಿಯ ತಾರೈ ಪತ್ರೆಯ ಲಿಂಗಕ್ಕೆ ಗೋಲವ ಹಿಡಿಯ ತೊತ್ತೆ ಎಂಬುವರು, ಅರಸರ ಮನೆಯಲ್ಲಿ ಅರಸಿಯಾಗಿಪ್ಪುವುದರಿಂದ ಶಿವಭಕ್ತರ ಮನೆಯಲ್ಲಿ ದಾಸಿಯಾಗಿಪ್ಪುವುದು ಕರಲೇ ಸುಕಂಡಯ್ಯ ಬಸವಣ್ಣನವರಂತಾರೆ. ರಾಜರ ಮನೆಯಾಗ ರಾಣಿಯಾಗಿರೋದಕ್ಕಿಂತ ಗುರುವಿನ ಮನೆಯೊಳಗೆ ತೊತ್ತಾಗಿರಬೇಕು. ಕಸ ಗುಡಿಸೋದು ಹಿಡ್ಕೊಂಡು, ಭಾಂಡ್ಯ ತಿಕ್ಕದು ಹಿಡ್ಕೊಂಡು, ದೇವ್ರ ಜಗಲಿ ಸ್ವಚ್ಛ ಮಾಡೋದು ಹಿಡ್ಕೊಂಡು, ಆಮೇಲೆ ಪೂಜಾದ ನೈರ್ಮಲ್ಯ ಎಲ್ಲ ತೆಗೆದು ಹಿಡ್ಕೊಂಡು, ಎಲ್ಲ ಸೇವಾ ನನಗೆ ಸಿಕ್ತಿತ್ತು. ಅವ್ರು ಮಾಡಿದ ಪುಣ್ಯ ಎಲ್ಲ ನನ್ನ ಪದರ, ಅವ್ರ ಪುಣ್ಯಕ್ಕೆ ವಾರಸ್ದಾರ, ಅವ್ರ ಜ್ಞಾನಕ್ಕೆ ವಾರಸ್ದಾರ, ಅವ್ರ ಧರ್ಮಕ್ಕೆ ವಾರಸ್ದಾರ ಆಗ್ತಿದ್ದೆ ನಾನು. ರಾಜರ ಮನೆಯಾಗ ರಾಣಿ ಆದ್ರೆ ಏನ್ ಸಿಗ್ತದ ಅವ್ರಿಗೆ, ಅಂಜಲು. ರಾಜರ ಮನೆಯಾಗ ರಾಣಿ ಆದ್ರೆ ಅದು ಎಂಜಲದ, ಗುರುವಿನ ಮನೆಯಾಗ ತೊತ್ತಾದ್ರೆ ಪ್ರಸಾದ, ಪ್ರಸಾದದಿಂದ ಮುಕ್ತಿ ಸಿಗ್ತದ. ಭಗವಂತನಿಗೆ ಅರ್ಜುನ ಲಾಸ್ಟ್ 18ನೇ ಅಧ್ಯಾಯದೊಳಗೆ ತತ್ಪ್ರಸಾದ ಮಯ ಅಚ್ಯುತ ನಷ್ಟೋ ಮೋಹ ಸ್ಮೃತಿ ಲಬ್ಧ. ಹೇ ಪರಮಾತ್ಮ, ನಿನ್ನ ಪ್ರಸಾದದಿಂದ ನನ್ನ ಮೋಹ ನಷ್ಟ ಆಗೋಯ್ತು, ನನಗೆ ಆತ್ಮಜ್ಞಾನ ಪ್ರಾಪ್ತ ಆಯ್ತು, ನಾ ಧನ್ಯ ಆದ, ಇದು ನಿನ್ನ ಪ್ರಸಾದದ ಮಹಿಮೆ ಅಂತ ಅರ್ಜುನ ಪರಮಾತ್ಮನೆದುರು ಹೇಳ್ತಾ ಅದ ನಂತರಂಗದ ಮಾತು. ಅದಕ್ಕೆ ನಾನು ಸೇವಕನಾಗ್ತೇನೆ. ಯಾವ ಸಮಯದೊಳಗೆ ಅವ್ರಿಗೆ ಏನು ಬೇಕಾಯ್ತದ ಅವರು ಅವರು ಹೇಳ್ತಾರೆ ಎಷ್ಟು ಕಾಲ, ಅವರು ಸ್ನಾನ ಎಷ್ಟಕ್ಕೆ ಮಾಡ್ತಾರೆ, ಅವ್ರ ಪೂಜೆ ಎಷ್ಟು ಹೊತ್ತಿರ್ತದ, ಅವ್ರ ಊಟ ಏನು ಮಾಡ್ತಾರೆ, ಅವ್ರ ಶಾಸ್ತ್ರ ಎಷ್ಟು ಹೊತ್ತು ಹೇಳ್ತಾರ, ಆಮೇಲೆ ಅವ್ರು ಮಲ್ಕೋತಾರೆ ಯಾವಾಗ, ಆಮೇಲೆ ಅವ್ರು ಹೇಳ್ತಾರೆ ಯಾವಾಗ, ಟೈಮ್ ಟೇಬಲ್ ಹಾಕೊಂಡು ನೀ ಹೆಂಗಿರಬೇಕು ಅಂದ್ರ, ಒಂದು ನಾಯಿ ಹೆಂಗಿರ್ತದಲ್ಲ ಸುಳ್ಳಂತ ಶಬ್ದ ಆದ್ರೆ ಕಣ್ ತೆರೆದು ನೋಡ್ತದಲ್ಲ ಹಂಗ, ಗುರುವಿನ ಸೇವಕ ಇದೆಲ್ಲ ಜಾಗ್ರ ಇರಬೇಕು, ಸದಾ ಜಾಗ್ರ ಇರಬೇಕು. ಕುಂಭಕರ್ಣ ನಂಗೆ ತಿಂದು ಬಿದ್ದ ಅಂದ್ರೆ ಗುರುಗಳು ಹೇಳೋ ಅಂತ ಝಾಡಿಸಿ ಒದ್ರು, ಈ ಕಡೆಯಿಂದ ಈ ಕಡೆ ಮೊಕಲತ್ತ, ಈ ಕಡೆಯಿಂದ ಈ ಕಡೆ ಹೊಳ್ಳತ್ತ ಅಂದ್ರೆ
ಅವನಿಂದ ಸೇವಾ ಆಗಂಗಿಲ್ಲ, ಅವನ ಮೇಲೆ ಕೃಪ ಆಗಂಗಿಲ್ಲ. ಹೊಟ್ಟೆ ತುಂಬ ಊಟ ಮಾಡಿದ್ರೆ ನಸ್ಕಿನಾಗೆ ಎಚ್ಚರ ಆಗಲ್ಲ ಅಂತ ರಾತ್ರಿ ಉಪವಾಸ ಇರ್ತಿದ್ದ ಚನ್ಮಲ್ಲಪ್ಪ. ರಾತ್ರಿ ಊಟ ಮಾಡ್ತಿದ್ದಿಲ್ಲ. ರಾತ್ರಿ ಊಟ ಮಾಡ್ದ ಅಂದ್ರ ನಿದ್ದೆ ಹತ್ತದಂದ್ರ ಅಪ್ಪಿ ಏಳುಕ್ಕಿಂತ ಮೊದಲು ಎದ್ದು ಕಡಿ ಕೂಡ್ಬೇಕು ನಾನು. ನಿದ್ದೆ ಹತ್ತಿ ಮಲ್ಕೊಂಡ ಅಂದ್ರ ಅಪ್ಪವ್ರು ಎದ್ದಾಗ ನಾ ಎಚ್ಚರ ಇರ್ಬೇಕು. ಅವ್ರು ಏಳುಕ್ಕಿಂತ ಮೊದಲು ಬಿಸಿ ನೀರು ಕಾಸ್ಕೊಂಡು ರೆಡಿಯಾಗಿ ಕೂಡ್ತಿದ್ದ. ಎಲ್ಲ ಸೇವಾ ಮಾಡಿ ಮತ್ತು ಅಳತಿದ್ದ ಕುಂತು ಅಪ್ಪ ಹಾಸ್ಕೊಳ ಹಾಸಿಗೆ ಅಪ್ಪನ ಚಪ್ಪಲು ಎಲ್ಲ ನಾನೇ. ಅವ್ರು ಚಡಾವು ಜೋಳ ಹಾಕೋತಿರು ಅವೆಲ್ಲ ನಾನೇ ಆಗದಿತ್ತು. ಯಾಚನ ಈ ಭಾವನಾ ಗುರುವಿನ ಬಲ್ಲಿರ ಶಿಷ್ಯನ ಅಂತಃಕರಣದಾಗ ಈ ಭಾವನಾ ಇರಬೇಕು ಅಂತ ನಮ್ಮ ನಿನಗ ಕೃಪ ಅವಾಗೈತೆ. ಮನಿನೈ ಭಾವ ದೇವಮಲ ಭಾವ ದೇವ ಅಸಣಾರ ದಿಸಣಾರ ನಾಹಿರೇ ದೇವ ಬಾಜಾರ ಚಿ ಭಾಜಿ ಪಾಲ ನಾಹಿರೇ. ಇದು ತುಕಡೆ ರಾಸಂತೆ ಭಾವ ಬೇಕು ಹೃದಯದ. ರೊಕ್ಕ ರೂಪಾಯಿ ಶ್ರೀಮಂತಿಕೆ ಅಧ್ಯಾತ್ಮ ಮಾರ್ಗಗಳು ನಡೆಯಂಗಿಲ್ಲ. ಭಾವ ಶ್ರೀಮಂತಿಕೆ ಗುರುವಿನ ಹತ್ರ ಕೆಲಸ ಮಾಡ್ತಾನೆ. ಎಷ್ಟೆಷ್ಟು ನಿನ್ನ ಹೃದಯದ ಭಾವ ಉತ್ಕೃಷ್ಟ ಇರ್ತದ ಅಷ್ಟು ಸದ್ಗುರು ನಿನಗೆ ಸಮೀಪ ಆಗ್ತಾನೆ. ಸದ್ಗುರು ಹೃದಯ ಗೆದಿದಕ್ಕೆ ಈ ಭಾವ ಒಂದೇ ಸಾಧನ. ಅದರ ಸಲುವಾಗಿ ಸೇವೆಯ ಯಾಚನೆಯನ್ನ ನಾನು ಮಾಡಬೇಕು ಹೋಗಿ. ಆ ದಿವಸ ಗುಡಗುಂಟಿಗೆ ಹೋಗಿ ದೇವ್ರ ಗುಡಿ ಹೊರಗ ಗಜದಂಡ ಶಿವಯೋಗಿಗಳ ದಾರಿ ನೋಡ್ಕೊಂತ ಕೈ ಜೋಡಿಸ್ಕೊಂಡು ಸ್ತೋತ್ರ ಮಾಡ್ಕೊಂತ ನಿಲ್ತಾರೆ. ಅಪ್ಪವರು ಒಳಗ ಪೂಜಾದಾಗಿರ್ತಾರೆ. ಬ್ರಹ್ಮನಿಷ್ಠ ಆತ್ಮನಿಷ್ಠನಿದ್ದರೂ ಸಹಿತ ಮಲ್ಲಿಕಾರ್ಜುನನ ಸೇವಾ ಸ್ವತಃ ತಾವು ಮಾಡ್ತಿರ್ತಾರೆ. ಈಗ ಮಾಧ್ವರು ವೈಷ್ಣವರು ಸಂಪ್ರದಾಯದಾಗಿ ನೀವು ನೋಡ್ತಿರ್ಬೇಕು, ಅವ್ರದ್ದು ಪರಂಪರ ಇರ್ತದೆ. ಅವ್ರು ಅದೇ ಪೂಜೆ ಮಾಡ್ತಿರ್ತಾರೆ, ಹಂಚ್ಕೊಂಡಿರ್ತಾರೆ ಇಷ್ಟಿಷ್ಟು ವರ್ಷ ನಂತರ. ಆ ಮಠದವ್ರಿಗೆ ಪರ್ಯಾಯ ಪೀಠ ಅಂತಿರ್ತದೆ, ಅವ್ರಿಗೆ ಕೊಡ್ತಾರೆ. ಎಲ್ಲರಿಗೆ ಇರಂಗಿಲ್ಲ, ಅದು ಅವ್ರಿಗೆ ಕೊಟ್ಟಿರ್ತಾರೆ. ಮಲ್ಲಿಕಾರ್ಜುನನ ಸೇವೆ ಗುಡಿಯೊಳಗೆ ಹೋಗಿ ಸಾಕ್ಷಾತ್ ಕೈಲಾಸವಾಸಿ ಪರಮಾತ್ಮ ಲಿಂಗ ರೂಪದೊಳಗಿಲ್ಲಾದಾನ ಅಂತ ತಿಳ್ಕೊಂಡು ಗಜಗಂಡ ಶಿವಯೋಗಿಗಳು ತಾವು ಸ್ವತಃ ಆ ಭಗವಂತನ ಅಭಿಷೇಕವನ್ನು ಮಾಡಿ ಹೂಪತ್ರಿಗಳನ್ನು ಏರಿಸಿ ಷೋಡಶ ವಿಧಿಯಿಂದ ಪರಮಾತ್ಮನ ಅರ್ಚನೆ ಆರಾಧನೆಯನ್ನು ಮಾಡಿ ಎರಡು ತಾಸು ಮೂರು ತಾಸು ಒಳ ಪೂಜೆ ಮಾಡ್ತಿದ್ರು. ಬ್ರಹ್ಮಜ್ಞಾನಿಗಳಿದ್ದರು ಸರಿ. ಸಿದ್ಧಾರೂಢಪ್ಪ ಹಾಗೇ ನಿಂತ ಹೊರಗ, ಇವಾಗ ಬರ್ತಾರೆ ಅವಾಗ ಬರ್ತಾರೆ ಇವಾಗ ಬರ್ತಾರೆ. ಅವ್ರು ಹ್ಯಾಂಗಿದ್ದಿರ್ಬೇಕು, ಏನಿದ್ದಿರ್ಬೇಕು, ಅವರು ಇರುವಿಕೆ ಹ್ಯಾಂಗಿರಬೇಕು, ಮನಸ್ಸಿನೊಳಗೆ ಹಂಬಲದ ನಿಂತ ದಾರಿ ನೋಡ್ತಾ ಇದ್ದಾರೆ. ಲಿಂಗ ಪೂಜೆಯಾದ ತರುವಾಯ ಗಜದಂಡ ಸ್ವಾಮಿಗಳು ಹೊರಗೆ ಬಂದರು. ಕೂಡಲೇ ಸಿದ್ಧನು ನೆಲಕ್ಕೆ ಬಿದ್ದು ಸಾಷ್ಟಾಂಗ ನಮಸ್ಕಾರ ಮಾಡಿ ಗಜದಂಡ ಶಿವಯೋಗಿಗಳು ಶಿವಾಯನ್ಮ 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 ಅನ್ಕೊಂತ ಗುಡಿಯಾಗಿಂದ ಹೊರಗೆ ಬಂದರು. ಅಪ್ಪನ ದೃಷ್ಟಿ ಬಿತ್ತು, ಅವರು ಬರೋದು ಗೊತ್ತಾಗಿ ಭೂಮಿ ಮೇಲೆ ಸಾಷ್ಟಾಂಗ ನಮಸ್ಕಾರ ಮಾಡಿದ. ನೆಲದ ಮೇಲೆ ಬಿದ್ದ, ಗುರುಗಳಿಗೆ ಅಡ್ಡ ಬಿದ್ದ, ಸಾಷ್ಟಾಂಗ ನಮಸ್ಕಾರ. ನಮಸ್ಕಾರದೊಳಗೆ ಅರ್ಥ ಬಹಳದ. ಯಾಕೆ ನಮಸ್ಕಾರ ಮಾಡಬೇಕು, ನಮಸ್ಕಾರ ಏಟು ಪ್ರಕಾರವ ಅಂತ ಶಾಸ್ತ್ರದಾಗ ಬಹಳ ಬರದ, ಬಹಳ ಬರದ, ಬಹಳವ ನಮಸ್ಕಾರ ಪದ್ಧತಿ ಬಹಳ. ಅದರಾಗ ಎಲ್ಲಕ್ಕಿಂತ ಹೆಚ್ಚಿನ ನಮಸ್ಕಾರ ಲಾಸ್ಟ್ ನಮಸ್ಕಾರ ಸಾಷ್ಟಾಂಗ. ನಿಜಗೊಂಡ್ರು ಅನುಭವ ಸಾರದೊಳಗೆ ಬರೀತಾರೆ. ಒಂದು ದಿನ ಓರ್ವ ಗುರು ಕುಳಿತಿರುವಂತಹ ಸಮಯದೊಳಗೆ ಓರ್ವ ಶಿಷ್ಯನು ಬಂದನು ಅಲ್ಲಿಗೆ ಅಂತ ಅನುಭವ ಸಾರ ಚಾಲು ಆಯ್ತದ. ಅಲ್ಲಿಂದ ಶಿರ ಕ ಭುಜ ಎರಡು ಭುಜ ಹಣಿ ಯದಿ ಪಟ್ಟಿ ಕಾಲು ಕೈ ಇವೆಲ್ಲ ಕೂಡಿ ಎಂಟು. ಅವು ಎಂಟು ನೆಲಕ್ಕೆ ಹತ್ತಬೇಕು, ಪೂರ ನೆಲಕ್ಕೆ ಹತ್ತಬೇಕವು, ನೆಲಕ್ಕೆ ಹತ್ತಬೇಕು. ಸಾಷ್ಟಾಂಗ ನಮಸ್ಕಾರ ಹಾಕದು ಎಲ್ಲರ ಕೈಲಿ ಆಗಂಗಿಲ್ಲ. ಬಹಳ ಮಂದಿ ಪಾದಕ ಹಣಿನೂ ಹಚ್ಚಂಗಿಲ್ಲ. ಸೋಮಿ ಹಿಂಗ ಕೈ ಮುಟ್ಟಿ ಪಾದಕ್ಕಿಟ್ಟು ಕೈ ಮುಟ್ಟಿ ಇವನ ಕೈಗೆ ಇವನೇ ನಮಸ್ಕಾರ ಮಾಡ್ಕೊತಾನೆ. ಅದು ಹಾಂಗಂದು ಎಲ್ಲರೂ ಮೊಳಕಾಲು ಬ್ಯಾನಿ ಇದ್ದವ್ರು ಭಾಳ ಮಂದಿ ಯಾರ ಕುಂತರು ಹೇಳಕ್ ಬರಲ್ದು ಹೋಗಿತ್ತು. ಪಂಚಾಯತಿ ಹಾಕುವಂಥದ್ದು ಭಾವನಾ ಇದ್ದರೆ ಸಾಕು, ನಿಮ್ಗಿದ್ದ ಮಾತು ಹೇಳ್ತೀನಿ ಒಳಗಿನ ರಹಸ್ಯ.
ಕಾಲಿಗೆ ಬಿದ್ದರೆ ಎಲ್ಲಿ ಮಂದಿ ಅಂತ ತಿಳ್ಕೊಂಡವರು ನನಗೆ. ನಾ ಈ ಸಂಬಂಧಿಯಾಗಿ ಹೋಗಿ ಅವ್ರ ಕಾಲ ಮೇಲೆ ಬಿದ್ದು ಹೊಣಿ ಹಚ್ಚಿ ನಮಸ್ಕಾರ ಮಾಡದ ಸಾಷ್ಟಾಂಗ ಹಾಕದ ಅಂದ್ರೆ ಮಂದಿ ಎಲ್ಲ ನನ್ನ ಗೌರವ ಘನತೆಗೆ ಧಕ್ಕಿ ಬರ್ತದೇನೋ. ಎಲ್ಲ ರೊಕ್ಕ ಕೊಡು ಅಂದ್ರೆ ಕೊಡ್ತಾನೆ, ರೂಪಾಯಿ ಕೊಡು ಅಂದ್ರೆ ಕೊಡ್ತಾನೆ, ಅಹಂಕಾರ ಸಮರ್ಪಣೆ ಮಾಡಂಗಿಲ್ಲ. ಸಾಷ್ಟಾಂಗ ನಮಸ್ಕಾರ ಅಂದ್ರೆ ತನ್ನ ಸಂಪೂರ್ಣ ಅಹಂಕಾರವನ್ನ ಗುರುವಿನ ಚರಣಕ್ಕೆ ಹಾಕಿ, ಹೇ ಸದ್ಗುರುನಾಥ, ಅದಕ್ಕೆ ಇನ್ನೊಂದು ಹೆಸರದ ದೀರ್ಘ ದಂಡವತ್ ನಮಸ್ಕಾರ. ದಂಡ ಅಂದ್ರೆ ಬಡಗಿ, ಗ್ವಾಡಿಗೆ ನಿಂದ್ರಿಸಿದಲ್ಲ ನೆಲದ ಮೇಲೆ ಬಿದ್ದಿದ್ದು. ಆ ಬಡಗಿಗೆ ಮ್ಯಾಲೆ ಹೇಳಂದ್ರೆ ಹೇಳ್ತದೇನು? ಹೇಳಕ್ ಬರಲ್ಲ ಅದಕ್ಕೆ, ಯಾರು ಅದಕ್ಕೆ ಎಬ್ಬಿಸ್ಬೇಕು ಅದಕ್ಕೆ ಮ್ಯಾಲ. ಅದು ಬಿದ್ದದೀಗ ಹೇಳಕ್ ಅದಕ್ಕೆ ಬರಂಗಿಲ್ಲ. ಹೇ ಸದ್ಗುರುನಾಥ, ಜನ್ಮ ಮರಣ ರೂಪಾತ್ಮಕವಾದ ಸಂಸಾರದಾಗ ನಾ ಬಿದ್ದೀನಿ, ನಂದು ನನಗೆ ಇದ್ರಾಗಿಂದ ಮ್ಯಾಲೆ ಹೇಳಕ್ ಬರಲ್ದೋ ಅಪ್ಪ, ನೀ ನನಗೆ ಈ ಜನ್ಮ ಮರಣ ಸಂಸಾರದಿಂದ ಮ್ಯಾಲೆ ನೀ ಎತ್ತದ್ರ ನಾ ಹೇಳ್ತೀನಿ, ನಾ ಉದ್ಧಾರ ಆಗ್ತೀನಿ, ನೀ ಕೈ ಬಿಟ್ಟಿ ಅಂದ್ರೆ ನಂದು ಮುಗಿದು ನಾ ನರ್ಕದಾಗೆ ಕೊಳಿಬೇಕು. ನಿನಗೆ ದಯಾ ಬಂತು ನನಗೆ ಉದ್ಧಾರ ಆಗ್ತದೆ, ನಿನ್ನ ದಯಾ ಬರಲಿಲ್ಲ ನಮ್ಮ ಮತ ಇದೆ, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ ಖಲು ದುಸ್ತಾರೇ ಕೃಪಯಾ ಪಾರೇ ಪಾಹಿ ಮುರಾರೇ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಡಮತೆ. ನನ್ನ ಹಣೆ ಬರೀ ಹಿಂಗಾಗ್ತದೆ. ಆಗ ಸಾಷ್ಟಾಂಗ ನಮಸ್ಕಾರ ಮಾಡಿ ಗುರುಗಳಲ್ಲಿ ಅದಾರ, ಇಲ್ಲಿಂದ ನಮಸ್ಕಾರ ಮಾಡಿ ಹಿಂಗುಡೆಯಿಂದ ಅಪ್ಪನವ್ರು ಬರ್ತಾ ಇದಾರ, ಇಲ್ಲಿ ಕೆಳಗೆ ಸಾಷ್ಟಾಂಗ ನಮಸ್ಕಾರ. ಅಪ್ಪನವ್ರು ನಿಂತು ಬಿಟ್ಟರಲ್ಲಿ ನೋಡಿದ, ಒಂದೆರಡು ನಿಮಿಷ ನೋಡಿದ, ಸುಮ್ಮನೆ ನಿಂತಿದ್ದಾರವರು. ತಾನು ಎದ್ದು ಮತ್ತೊಮ್ಮೆ ಭೂಮಿಗೆ ನಮಸ್ಕಾರ ಮಾಡಿ ಮೊಳಕಾಲು ಕೂಡಿ ಎದ್ದು ನಿಂತು ಹೃದಯದ ಸಮೀಪ ಎರಡೂ ಕೈ ತಂದು ನಮಸ್ಕಾರ ಮಾಡಿ ತೆಲಿ ಕೆಳಗೆ ಮಾಡಿ ಕಣ್ಣೊಳಗೆ ನೀರು ಹೊಂಟಾವ, ಗದ್ಗದಿಂದ ಕಂಠ ಶಬ್ದ ಸ್ಪಷ್ಟವಾಗಿ ಬರ್ತಾ ಇಲ್ಲ, ಮೈ ಮೇಲಿನ ರೋಮಗಳೆಲ್ಲ ಎದ್ದು ನಿಂತಾವ, ಇದಕ್ಕೆ ಅಷ್ಟಭಾವ ಪೂರಿತ ಅಂತ ಕರೀತಾರೆ. ಕಣ್ಣು ಮಂಜು ಮಂಜಾಗ್ಯಾವ, ಶರೀರ ನಡಗಾಕಿ ಚಾಲು ಮಾಡ್ಯಾರ, ಭಾವ ಪ್ರಕಟ ಮಾಡ್ತಾ ಇದ್ದ, ಮಾತಾಡೋ ಜೊತಿಲ್ಲ ಭಾವ ಪ್ರಕಟ ಮಾಡ. ಮಾತಿನ ಕೆಲಸ ಕಮ್ಮ ಆಯ್ತದ, ಭಾವನಾದಿಂದ ಕೆಲಸ ನೂರು ಪಟ್ಟು ಹೆಚ್ಚಾಯ್ತ. ಮಾತಾಡಿದ್ರೆ ಕಮ್ಮ ಆಗ್ತದ, ಕಣ್ಣನು ಬಾಯಿಂದೆ ಆಡ್ಬೇಕಂತಲ್ಲ, ಕಣ್ಣಿನ ಕಣ್ಣನು ಮಾತಾಡ್ತಾರ. ಬಾಯಿ ಮಾತಿಲ್ ಆಗ್ಲಾರ್ದ ಕೆಲಸ ಕಣ್ಣು ಚೂಟದ್ರಾಯ್ತಾವ. ಕಣ್ಣು ಬಹಳ ಮಜ ಇರ್ತದ, ಮಾತಾಡ್ತದ ಅಸೆಲ್ಲ ಮಾತಾಡ್ತದ. ಸಿಟ್ಟು ಬಂದಿದ ಕಣ್ಣಾಗ ಗೊತ್ತಾಯ್ತದ, ಪ್ರೇಮ ಕಣ್ಣಾಗ ಗೊತ್ತಾಯ್ತದ, ಕಾಮ ಕಣ್ಣಾಗ ಗೊತ್ತಾಯ್ತದ, ಲೋಭ ಕಣ್ಣೊಳಗೆ ಗೊತ್ತಾಗ್ತದ. ಎಲ್ಲ ಕಣ್ಣಾಗ ಕಣ್ಣು ಮಾತಾಡ್ತಾವ, ಕಣ್ಣು ತಿಳಿಸ್ತಾವ ನಿನ್ನೊಳಗೆ ಯಾವ ವೃತ್ತಿ ಎದ್ದದ ಅಂತ ಕಣ್ಣು ತಿಳಿಸ್ತಾವ. ಕಣ್ಣು ಮಂಜು ಮಂಜಾಗ್ಯಾವ, ಕಣ್ಣು ಮಂಟ ನೀರು ಸೋರ್ತಾದ, ಬಾಗಿ ಶರೀರದ ತೆಲಿ ಬಾಗ್ಯದ, ಎರಡೂ ಕೈ ಜೋಡಿಸಿದಾನ, ರೋಮಗಳೆಲ್ಲ ಎದ್ದು ನಿಂತಾವ, ಮಾತು ಹೊರಗೆ ಸ್ಪಷ್ಟ ಬರುವಲು ಗಡಗಡಗಡ ನಡುತ್ತಾದ. ಸದ್ಗುರು ಚರಣಕ್ಕೆ ನೋಡ್ಕೊಂತ ನಿಂತ. ಮನಸ್ಸಿನೊಳಗೆ ಪ್ರಾರ್ಥನಾ, ಮನಸ್ಸಿನೊಳಗೆ ಪ್ರಾರ್ಥನಾ, ಮನಸ್ಸಿನೊಳಗೆ ಪ್ರಾರ್ಥನಾ. ಸದ್ಗುರುವಿನೊಳಗೆ ಒಂದು ಇಂಥ ತಾಕತ್ ಇರ್ತದ. ಹಿಂದಕ್ಕೆ ಫೋನ್ ಇರ್ತಿದ್ದು, ಮೊಬೈಲ್ ಅಲ್ಲ, ಪ್ಯಾರಲಾಲ್ ಕನೆಕ್ಷನ್ ಅಂತ ಇರ್ತಿತ್ತು. ಈ ಲಾರ್ಸಿಂಗ್ ಕೌಂಟರ್ನಾಗಲಿ ಮತ್ತೆ ಮತ್ತೆ ಎಲ್ಲೆಲ್ಲೋ ಎಲ್ಲ ರೂಮಿನ ಕನೆಕ್ಷನ್ ಕೌಂಟರ್ಕ. ಇವ ಇಲ್ಲಿ ಫೋನ್ ಎತ್ತದ ಅಂದ್ರೆ ಅಲ್ಲಿ ರಿಂಗ್ ಆಗು ಮಾತಾಗು. ಮ್ಯಾನೇಜರ್ ಒಂದು ಜಾಗದ ಕುಂತಾನ, 25 ಅಂತಸ್ತಿಂದ ಲಾರ್ಸ್ ಅದ, 100 ಮಂದಿ ಬಂದಲ್ಲಿ ಉಳಿದಾರ. ಎಲ್ಲರ ಫೋನಿನ ಕನೆಕ್ಷನ್ ಅವನಿಗೆ ಹೆಂಗದನೋ ಹಂಗೆ ಎಲ್ಲರ ಹೃದಯದ ಕನೆಕ್ಷನ್ ಪರಮಾತ್ಮನಿಗಿರ್ತ. ಎಲ್ಲರ ಹೃದಯದ ಕನೆಕ್ಷನ್ ಪರಮಾತ್ಮಗಿದ್ದ ಸಲುವಾಗಿ ನಿನ್ನ ಮನಸ್ಸಿನಾಗ ಏನ್ ನಡೆದದಂತ ಅವನಿಗೆ ತಿಳಿದ. ನಿನ್ನ ಮನಸ್ಸಿನಾಗ ಏನ ಕಚ್ಚಾ ಇತ್ತು
ನಿನ್ನ ಮನಸ್ಸಿನ ಸಂಸಾರ ಅಪೇಕ್ಷೆ ಮಾಡ್ತಿತ್ತು, ನಿನ್ನ ಮನಸ್ಸಿನ ವಿಷಯ ಅಪೇಕ್ಷೆ ಮಾಡ್ತಿತ್ತಂದ್ರ ಅವ್ ಒಳಗೆ ಅದ ಅವನಿಗೆ ಗೊತ್ತದ. 100% ಇವನಿಗೆ ನಾ ಬೇಕಾಗಿಲ್ಲ. ಎರಡು ಕಡೆ ಮನಸ್ಸಿದ್ದರ ಆಗಂಗ. ಒಬ್ಬ ಹುಡುಗ ಮದುವೆ ಮಾಡ್ಕೋಬೇಕಂತ 10 ಹುಡುಗರಿಗೆ ನೋಡ್ದ, 4 ಮಂದಿ ಕೂಡಿ ಕೇಳಿದ್ರು, ಹೋಗಿ ಬಂದೇವು ಮತ್ತೆ ಯಾವ್ದು ಫೈನಲ್ ಮಾಡ್ತೀವಿ, ನನಗೆ ಅಕ್ಕಿನೂ ಪಸಂದ ಹೇಳರಿ, ನನಗೆ ಇಕ್ಕಿನೂ ಪಸಂದ ಹೇಳರಿ ಅಂತ. ಎಚ್ಚರಿದ್ರೆ ನನಗೆ ಅಕ್ಕಿನೂ ಪಸಂದ ಹೇಳರಿ, ನನಗೆ ಇಕ್ಕಿನೂ ಪಸಂದ ಹೇಳ, ಅವ್ರಿಗೂ ಹೇಳ್ರಿ ಇವ್ರಿಗೂ ಹೇಳ್ರಿ. ಏನಂತ ಈ ಮಾತು ಒಂದು ವೇಳೆ ಆ ಹುಡುಗಿಗೆ ಗೊತ್ತಾಯ್ತು ಅಂದಾಗ, ಹ್ಞೂ ಅಂತಳಕ್ಕಿ ಅಂತಾಳ, ನನಗೆ ಆಕಿನೂ ಪಸಂದ ಹಳ ಈಕಿನೂ ಪಸಂದ ಹಳ ಅಂದ್ರೆ ಅದು ಆಗು ಮಾತಲ್ಲ, ಹೊರ ಮಾತು ಬಂದು ಓಕೆ ನಿಜ. ನನಗೆ ಹೆಣಕಿನೂ ಬೇಕ್ರಿ, ನನಗೆ ಮಕ್ಕಳು ಭೀ ಬೇಕ್ರಿ, ನಾನು ಹೊಲ ಮನೆಯೂ ಬೇಕ್ರಿ, ನಾ ಪಂಚಾಯತ್ ಅಧ್ಯಕ್ಷ ಭೀ ಆಗ್ಬೇಕ್ರಿ, ನನಗೆ ಎಲ್ಲ ಮಾತಿಲ್ ಬೇಕ್ರಿ, ಮ್ಯಾಲಿಂದ ದೇವ್ರು ಭೀ ಬೇಕ್ರಿ. ಹೋಗಕ್ಕಾಳ ಅಂತ ದೇವ್ರು ಮನುಷ್ಯ ಎಲ್ಲ ಹೊರ ಹಂಚಿ 100 ಆಸಿ ಒಳಗೆ ತುಂಬಿಕೊಂಡು ಮತ್ತೆ ಮ್ಯಾಲಿಂದ ದೇವ್ರು ಬೇಕಂದ್ರೆ ಪರಮಾತ್ಮನ ಸಮಾನ ತೂಗುವಂತ ವಸ್ತು 14 ಲೋಕದೊಳಗೆ ಯಾವುದೂ ಇಲ್ಲ. ಎಲ್ಲ ಬಿಟ್ಟು ದೇವ್ರು ಬೇಕಂದ್ರ ದೇವ್ರೇನಾಟ ಮಳ್ಳ ನನಗೆಲ್ಲ ತಿಳಿತದ, ನನಗೇನೂ ಬೇಡ, ನೀವು ಒಬ್ಬನೇ ಬೇಕಂದ್ರೆ ಆ ದೇವ್ರ ನಿನ್ನ ಮ್ಯಾಲ 100% ಕೃಪ ಮಾಡ್ತಾರೆ. ನಾವು ಹಾಂಗಲ್ಲ, ಹೊತ್ತಿಗೊಂದು ಬೇಡತೆ, ನಾವು ಯಾಗ್ಯಾಗ ಏನೇನು ಬೇಡ್ತೇವೆ ಒಬ್ಬರು ನಮಗೆ ಗೊತ್ತಿಲ್ಲ. ಹಾಸಿಗೆಗೆ ದಿನ ಎದ್ದಿರಲ್ಲ ಚಾ ಆಗ್ಯಾದ ಅಂತ ಕೇಳ್ತೇವೆ, ನಾವು ದೇವ್ರ ಸರಿ ಕೇಳಂಗಿಲ್ಲ ಚಾ ಸಲ. ನಾವು ಸ್ನಾನ ಯಾಕೆ ಮಾಡ್ತೇವಿ ಅಂದ್ರ ಊಟದ ಸಲುವಾಗಿ, ಪೂಜಾ ಯಾಕೆ ಮಾಡ್ತೇವೆ ಅಂದ್ರೆ ಹಾ ನಾವು ಒಳಗೆ ನಡೆದಿದೆ ನೋಡು, ಪಟ್ನೆ ಉಪ್ಪಿಟ್ಟು ಮಾಡು ಸಟ್ನೆ ಪೂಜೆ ಮಾಡ್ಕೊಂಡು ಬರ್ತಾ, ಏನು ದೇವ್ರ ಸಲುವಾಗಿ ಪೂಜೆ ಮಾಡ್ಲತ್ತಾನೋ ಉಪ್ಪಿಟ್ಟು ಸಲುವಾಗಿ ಮಾಡ್ಲತ್ತಾನ. ನೀ ಏನು ಉಪ್ಪಿಟ್ಟು ಭಕ್ತೋ, ನೀ ಏನು ದೇವ್ರ ಭಕ್ತೋ? ದೇವ್ರ ಪೂಜೆ ಮಾಡಿದ್ರೆ ರೊಕ್ಕ ಸಿಗ್ತದೆ. ಆ ಲಕ್ಷ್ಮಿ ಗೇಟ್ ಕರೆದ್ರು ಬರಲ್ ನೋಡ್ರಿ, ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ್ತ ಹೆಜ್ಜೆ ಕಾಲುಗಳ ಧ್ವನಿಯ ಮಾಡುತ್ತಾ, ಬಾರಮ್ಮ ಲಕ್ಷ್ಮಿ ಬಾರಮ್ಮ ಕರೀನೇ ಕರೀತಾರೆ. ಅತಿ ಹೊಟ್ಟೆ ಬರೋಳು ಬದಮಾಸಿದ್ದೀನಿ ಅಂತ, ಯಾಕ ನನಗೆ ನಾ ಬೇಕಂತ ಕರೀಲತ್ತಿಲ್ಲ, ನಾ ರೊಕ್ಕದ ದೇವ್ರಿದ್ದಂತ ನಾ ಬಂದು ರೊಕ್ಕ ಸಿಗ್ತದಂತ ರೊಕ್ಕಿನ ಸರಿಯಾಗಿ ನೀ ನನಗೆ ಕರೀಲತ್ತಿಲ್ಲ. ನೀ ನನ್ನ ಭಕ್ತ ಅಲ್ಲ, ನೀ ರೊಕ್ಕಿನ ಗುಲಾಮಿ, ನೀ ಹಂಗೆ ಕರಿಕೊಟ್ಟಾಯ್ತು, ನೀ ಹಂಗೆ ಕರಿಕೊಟ್ಟಾಯ್ತು ಎಂದ ಪರಮಾತ್ಮ ಒಬ್ಬನೇ ಬೇಕಂತಿ. ಪರಮಾತ್ಮನ ಜೊತೆಗೆ ನೀ ಬ್ಯಾಡ ಅಂದ್ರು ನಾ ಬರ್ತೀನಿ. ಅದ್ರ ಸಲುವಾಗಿ ಇಲ್ಲಿ ಇರ್ತಾದನ ಸದ್ಗುರುನಾಥ ಅಪಾರ ಕೃಪಾ ಮೂರ್ತಿ ಆದನ. ಅವನ ಕೃಪಾ ಸಾಮಾನ್ಯ ಅಲ್ಲ. ಸಿದ್ಧಾರೂಢಪ್ಪ ದೀರ್ಘದಂಡವತ್ತ ನಮಸ್ಕಾರ ಮಾಡಿದಾನ, ನಮಸ್ಕಾರ ಮಾಡಿ ಎದ್ದು ನಿಂತಿದ್ದಾನ, ಎದ್ದು ನಿಂತು ಅಷ್ಟಭಾವಪೂರಿತಾಗಿದ್ದಾನ. ಅಷ್ಟಭಾವಪೂರಿತನಾಗಿ ಮಾತು ಹೊರಗೆ ಬರಲು, ಬಾಯ ಮಾತು ಬರಲು, ಹೃದಯದ ಭಾವನ ಶರೀರದೊಳಗೆ ಪ್ರಕಟ ಆಗಲ್ಲ. ಮಾತೇ ಆಡ್ಬೇಕಂತಲ್ಲ, ಮಾತೇ ಆಡ್ಬೇಕಂತಲ್ಲ. ನಾ ಈಗ ನಿಮಗೆ ಮೊದಲೇ ಮಾತಾಡಿದೆ, ಮಾತಿನ ಪರಿಣಾಮದಕ್ಕಿಂತ ಭಾವನಾದ ಪರಿಣಾಮ ಬಹಳ ಜಬರ್ದಸ್ತಿದೆ. ಹಂಗಾದ್ರೆ ಸಿದ್ಧಾರೂಢಪ್ಪ ಏನು ಭಾವನೆ ಮಾಡ್ದ, ಹ್ಯಾಂಗ ಭಾವನೆ ಮಾಡ್ದ? ಆ ಭಾವನಾ ಪರವು ಸದ್ಗುರುನಾಥ ಏನು ಪ್ರಸನ್ನ ಆದ್ರೂ ಹ್ಯಾಂಗ ಮಾಡಿದನು, ಹ್ಯಾಂಗಿರಬೇಕು ಭಾವನಾ ಗುರುವಿನ ಬಗ್ಗೆದಾಗ ಅನ್ನೋ ವಿಷಯ. ಮತ್ತೆ ವಿಜಯ್ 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 ರೆಕಾರ್ಡಿಂಗ್ ಸರ್ವಿಸಸ್ ದಾಜಿಬಾನ್ ಪೇಟ್ ಹುಬ್ಬಳ್ಳಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಗುರುತಿನ ಬಟನ್ ಒತ್ತಿರಿ, ಅದರಿಂದ ನಿಮಗೆ ನಮ್ಮ ಮುಂದಿನ ವಿಡಿಯೋಗಳ ಬಗ್ಗೆ ಮಾಹಿತಿ ಸಿಗುತ್ತದೆ. ಲೈಕ್ ಶೇರ್ ಕಾಮೆಂಟ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.